ಹಲೋ ಎವ್ರಿವನ್ ಆ್ಯಂಡ್ ಹಲೋ ಮೈ ಟೆಕೀಸ್. ಇವತ್ತು ನಾನು ನಿಮಗೊಂದು ಮ್ಯಾಜಿಕಲ್ ಟ್ರಾನ್ಸ್ಫಾರ್ಮರ್ನ ಬಗ್ಗೆ ಇವತ್ತು ಮಾತನಾಡಬೇಕು ಹಾಗೂ ಅದರಿಂದ ಒಂದು ಪ್ರಾಜೆಕ್ಟನ್ನು ಮಾಡೋದು ಹೇಗೆ ಅಂತೇಳಿ ನಾನು ನಿಮಗೆ ತೋರಿಸ್ಕೊಳ್ತಾ ಬಂದಿದ್ದೇನೆ. ನಿಮಗೆ ಈ ಒಂದು ಟ್ರಾನ್ಸ್ಫಾರ್ಮರಿಂದ ಏನೆಲ್ಲ ಮಾಡ್ಬೋದು ಅಂತೇಳಿ ನಾನು ನಿಮಗೆ ಸಿಂಪಲ್ ಆಗಿ ಹೇಳ್ತೇನೆ. ಇದರಿಂದ ಒಂದು ಆರ್ಕ್ ವೆಲ್ಡಿಂಗ್ ಮಿಷಿನ್ ಮಾಡ್ಕೋಬೋದು. ಹಾಗೆಯೇ ಇದು ನಮ್ಮ ಡೆಂಟ್ ಪುಲ್ಲಿಂಗ್ ಮಿಷಿನ್, ಈ ಕಾರ್ ಇದ್ದೆಲ್ಲ ಡೆಂಟ್ ತೆಗಿಲಿಕ್ಕೆ ಒಂದು ಪುಲ್ ಮಾಡಲಿಕ್ಕೆ ಮೆಷಿನ್ ಬರ್ತದೆ, ಅದನ್ನು ಇದರಲ್ಲೇ ನಾವು ಮಾಡ್ಕೋಬೋದು. ಅದಲ್ಲದೆ ನಮ್ಮ ಪ್ರಾಜೆಕ್ಟ್ ಯಾವುದು, ಈ ಸ್ಪಾಟ್ ವೆಲ್ಡಿಂಗ್ ಮಿಷಿನ್, ನಾವು ಲಿಥಿಯಂ ಬ್ಯಾಟ್ರಿಗಳಿಗೆ ಸ್ಪಾಟ್ ವೆಲ್ಡ್ ಮಾಡಲಿಕ್ಕೆ ಇದಕ್ಕೆ ಕೂಡ ನಾವು ಈ ಟ್ರಾನ್ಸ್ಫಾರ್ಮರ್ನ ಯೂಸ್ ಮಾಡ್ಕೋಬೋದು. ಸೊ ಹೇಗೆ ಹಾಗೂ ಆ ಮ್ಯಾಜಿಕಲ್ ಟ್ರಾನ್ಸ್ಫಾರ್ಮರ್ ಯಾವುದು ಬನ್ನಿ ತೋರಿಸ್ತೇನೆ. ನೋಡಿ, ಇದೆ ನಮ್ಮ ಮೈಕ್ರೋ ಓವನ್ ಇದ್ದು ಟ್ರಾನ್ಸ್ಫಾರ್ಮರ್. ಇದು ಎಷ್ಟು ಒಳ್ಳೆ ಯೂಸ್ ಆಗ್ತದೆ ಅಂದರೆ, ಏನಿಲ್ಲ, ನಮಗೆ ಬರೀ ಈ ಪ್ರೈಮರಿ ವೈಂಡಿಂಗ್ ಸರಿ ಇದೆ ಅಂತೇಳಿ ಆಯಿತು ಅಂದರೆ ಆರಾಮದಲ್ಲಿ ನಾವು ಇದನ್ನು ನಮ್ಮ ಪ್ರಾಜೆಕ್ಟ್ ಯೂಸ್ ಮಾಡ್ಕೋಬೋದು. ನಮಗೆ ಇದರಲ್ಲಿ ಸೆಕೆಂಡರಿ ವೈಂಡಿಂಗ್ ನಮಗೆ ಯೂಸ್ ಇಲ್ಲ. ಸೊ ನಾರ್ಮಲ್ ಆಗಿ ಈ ಪ್ರೈಮರಿ ವೈಂಡಿಂಗ್ ಡ್ಯಾಮೇಜ್ ಆಗೋದಾಗೇನೆ ಈ ಸೆಕೆಂಡರಿ ವೈಂಡಿಂಗ್ ಮಾತ್ರ ಆಕ್ಸೋಡಿಂದ ಕಟ್ ಮಾಡಿ ತೆಗೆದು ಮತ್ತು ಇದಕ್ಕೆ ನಾವು ವೈಂಡಿಂಗ್ ಮಾಡ್ಕೋಬೇಕಾಗ್ತದೆ. ಈ ವೈಂಡಿಂಗಿಗೆ ನಾವು ಎಷ್ಟು ದಪ್ಪದ ವೈರ್ ಅಂದರೆ, ನಮ್ಮ ಈ ವೆಲ್ಡಿಂಗ್ ಮಾಡಲಿಕ್ಕೆ ಎಲ್ಲ ಯೂಸ್ ಮಾಡ್ತಾರೆ ನೋಡಿ, ಈ ದಪ್ಪದ ವೈರ್, ಆ ವೈರನ್ನು ನಾವು ಖರೀದಿ ಮಾಡಿಕೊಂಡು ಜಾಸ್ತಿ 1 ಮೀಟ್ರ್ ಯೂಸ್ ಆಗ್ತದೆ ಅದಕ್ಕೆ. ಮತ್ತು ಈ ಕನೆಕ್ಟಿಂಗಿಗೆ ಒಂದು 2 ಮೀಟ್ರ್, ನಮ್ಮದು ಈ ಕನೆಕ್ಟಿಂಗ್ ಇದು ಬರ್ತದಲ್ಲ ವೈರ್, ಅದಕ್ಕೆ 1 ಮೀಟ್ರ್ ನಾವು ಒಂದು ಉದ್ದದ ಇಟ್ಕೋಬೋದು. ಸೊ ಟೋಟಲ್ 3 ಮೀಟ್ರ್ ವೈರಲ್ಲಿ ಒಂದು ಸ್ಪಾಟ್ ವೆಲ್ಡಿಂಗ್ ಮಿಷಿನಿಗೆ ಸಾಕಾಗ್ತದೆ ವೈರ್. ಹಾಗೆಯೇ ಇದರಲ್ಲಿ ಈಗ ನಾವು ಒಂದು 3 ಟನ್ಸ್ ಇದಕ್ಕೆ ನಾವು ಇದಕ್ಕೆ ಹಾಕೋಬೇಕು. ಹೇಗೆ, ಹೀಗೆ ನೋಡಿ, ಇದ್ರ ಈಗ ತೆಗೆದೆ ಅಂತೇಳಿ ಆದರೆ ಇದರಲ್ಲಿಗೆ ನಾವು ಸೆಟ್ ಮಾಡ್ಕೋಬೇಕಾಗ್ತದೆ. ಈ ಥರ 3 ಟನ್ಸ್ ಹೀಗೆ ಹಾಕ್ಕೊಂಡ್ರೆ ನಮಗೊಂದು 2.5 3 ವೋಲ್ಟೇಜ್ವರೆಗೆ ಸಿಕ್ಕಿತ್ತಂದರೆ ಸಾಕಾಗ್ತದೆ ಆರಾಮ ಸ್ಪಾಟ್ ವೆಲ್ಡಿಂಗಿಗೆ. ಓಕೆ, ಹಾಗೆ ನಮಗೆ ಇದು ನಮಗೆ ಸಿಗ್ತಾ ಇಲ್ಲ, ಜಾಸ್ತಿ ಸಿಗ್ತಾ ಇಲ್ಲ ಅಂತೇಳಿ ಆಯ್ತಂದರೆ ಟೆನ್ಷನ್ ಇಲ್ಲ. ನೋಡಿ, ನಮ್ಮ ವೈಂಡಿಂಗ್ ಕೇಬಲ್ ಬರ್ತದಲ್ಲ, ಒಂದು 14 ಗೇಜಿದ್ದು ವೈಂಡಿಂಗ್ ವೈರ್ ಸಾಕಾಗ್ತದೆ. ಇದನ್ನೊಂದು 5 ವೈರ್ ಒಟ್ಟಿಗೆ ಸೇರಿಸ್ಕೊಂಡು ಇದರಿಂದಲೇ ನಾವು ವೈಂಡಿಂಗ್ ಮಾಡ್ಕೋಬೋದು. ಮಾಡಿಕೊಂಡು ಔಟ್ಪುಟ್ ತೆಗಿಲಿಕ್ಕೆ ಏನು ತೊಂದರೆ. ಹಾಗೆ ನಾನಿವಾಗ ನಾರ್ಮಲ್ ಆಗಿ ಒಂದು ವೈಂಡಿಂಗ್ ಕೇಬಲನ್ನು ಯೂಸ್ ಮಾಡಿಕೊಂಡು ಮಾಡಿದ್ದೇನೆ ವೈಂಡಿಂಗ್. ನೋಡಿ, ಇದು ನಮ್ಮ ಟ್ರಾನ್ಸ್ಫಾರ್ಮರ್ ಹೀಗೆ ಆಗ್ತದೆ ವೈಂಡಿಂಗ್ ಕೇಬಲ್ ಯೂಸ್ ಮಾಡಿಕೊಂಡು. ಅದಕ್ಕೆ ಮತ್ತೆ ತುದಿಯಲ್ಲಿ ಈ ಥರ ಲಕ್ಸನ್ನು ಯೂಸ್ ಮಾಡಿಕೊಂಡ್ರೆ ನಮಗೆ ಕನೆಕ್ಟಿಂಗಿಗೆ ತುಂಬ ಸುಲಭ ಆಗ್ತದೆ. ಸೊ ಇದಕ್ಕೆ ನಾವು ಡೈರೆಕ್ಟಾಗಿ ಇದಕ್ಕೆ ಶೋಲ್ಡ್ರ್ ಮಾಡ್ಕೋಬೋದು ಒಟ್ಟಿಗೆ ನಮ್ಮ ವೈರ್ಗೆ ಸೇರಿಸಿಕೊಂಡು. ಹಾಗೆ ಇಲ್ಲ, ನನಗೆ ಪ್ಲಗ್ ಆ್ಯಂಡ್ ಪ್ಲೇ, ನನಗೆ ಬೇಕಿದ್ದಾಗ ತೆಗಿಲಿಕ್ಕೆ ಇರ್ತದೆ ಕೆಲಸ ಅಂಥ ಸಂದರ್ಭದಲ್ಲಿ ಅದನ್ನು ನಾವು ಹಾಗೆ ಕೂಡ ಯೂಸ್ ಮಾಡ್ಬೋದು. ಸೊ ಪ್ಲಗ್ ಆ್ಯಂಡ್ ಪ್ಲೇ, ನಾನು ಹೆಚ್ಚಾಗಿ ಪ್ಲಗ್ ಆ್ಯಂಡ್ ಪ್ಲೇ ಮಾಡ್ತೇನೆ. ಅದು ಹೇಗೆ ಅಂತ ನಾನು ತೋರಿಸ್ತೇನೆ. ನೋಡಿ, ಇಡೀ ನಮ್ಮದು ಆ ಕನೆಕ್ಟಿಂಗ್ ಇದು ವೈರ್ ಅಂತ ಹೇಳಿದಲ್ಲ, ಆ ಕನೆಕ್ಟಿಂಗ್ ಇದು ವೈರ್ ಸಿಂಪಲ್ ಆಗಿ ಈ ಥರ ಈ ವೈರಿಗೆ ನಮ್ಮದು ಆ ವೈಂಡಿಂಗ್ ಇದು ವೈರನ್ನೇ ಸ್ವಲ್ಪ ಕಟ್ ಮಾಡಿಕೊಂಡು ಈ ಥರ ಒಂದು ತುದಿ ಪಾಯಿಂಟಿಗೆ ಇಟ್ಕೊಂಡ್ಬಿಟ್ರೆ ಮುಗೀತು ಇದಕ್ಕೆ. ಮತ್ತು ಈ ಕನೆಕ್ಟಿಂಗ್, ಈ ವೈರಿಗೂ ಇದಕ್ಕೂ ಕನೆಕ್ಟ್ ಮಾಡಲಿಕ್ಕೆ ನಮ್ಮ ಈ ಮೋಟ್ರ್ ಇದೆಲ್ಲ ದೊಡ್ಡ ದೊಡ್ಡ ಕನೆಕ್ಟರ್ಸ್ ಬರ್ತದೆ, ಅದರದ್ದು ಒಳಗೆ ತೆಗೆದು ನಾವು ಇದಕ್ಕೆ ಈ ಸ್ಕ್ರೂವನ್ನು ಹಾಕಿ ಟೈಟ್ ಮಾಡಿಕೊಂಡ್ರೆ ಮುಗೀತು. ಮತ್ತು ಇದನ್ನು ಕೈಯಲ್ಲಿ ಹಿಡಿಲಿಕ್ಕೆ ಸ್ವಲ್ಪ ಈಸಿ ಆಗ್ತದೆ ಅಂಥೇಳಿ ಒಂದು PVC ಪೈಪನ್ನು ಕಟ್ ಮಾಡಿ ಇದಕ್ಕೆ ನಾನು ಹಾಕಿದ್ದೇನೆ. ಸೊ ನೀವು ಹೀಗೆ ಸಹ ಯೂಸ್ ಮಾಡ್ಬೋದು, ಅಥವಾ ಬೇರೆ ನಿಮ್ದು ಏನಾರು ಐಡಿಯಾ ಇತ್ತಂದರೂ ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಸೊ ನಮಗೆ ಬಿಸಿ ಆಗಬಾರ್ದು ಕೈ, ಮತ್ತು ಕರೆಂಟ್ ಅಲ್ವಾ ಅಂತ ಹೇಳಿ ಹೆದರಿಕೆ ಇತ್ತಂದರೆ 3 ವೋಲ್ಟ್ ಆದ್ರೂ ಹೆದರಿಕೆ ಇತ್ತಂದರೆ ಹೀಗೆ ಯೂಸ್ ಮಾಡಲಿಕ್ಕೆ ಚೆಂದ ಆಗ್ತದೆ. ಸೊ ನಾನು ನಮ್ಮ ವೆಲ್ಡಿಂಗ್ ಮಿಷಿನಲ್ಲೆಲ್ಲ ಕನೆಕ್ಟರ್ಸ್ ಬರ್ತದಲ್ಲ, ಅದು ಹಾಗೆಯೇ ಮಾಡಿಟ್ಟಿದ್ದೇನೆ, ಬನ್ನಿ ತೋರಿಸ್ತೇನೆ. ನೋಡಿ, ಇದು ನಮ್ಮ ಟ್ರಾನ್ಸ್ಫಾರ್ಮರನ್ನು ಸೆಟ್ ಮಾಡಿದ್ದು. ಮತ್ತು ಇದಕ್ಕೆ ಈ ಒಂದು DP ಸ್ವಿಚ್ ಹಾಕಿದ್ದೇನೆ, ಬೇಕಿದ್ದಾಗ ಆಫ್ ಹೀಗೆ ಇದರಲ್ಲೇ ಮಾಡ್ಕೋಬೋದು, ಆನ್ ಆಫ್. ಆಮೇಲೆ ಈ ಕನೆಕ್ಟರ್ಸ್ ಅಂದರೆ ನನಗೆ ಯಾವ ಬೇಕಾದ್ರೂ ತೆಗಿಬೋದು, ಹಾಕ್ಬೋದು ಅನ್ನೋ ಥರ. ಮತ್ತು ಇದಕ್ಕೆ ಒಂದು ಟ್ರಿಗರ್ ಮಾಡಲಿಕ್ಕೆ, ಅಂದರೆ ನಮಗೆ ನೇರವಾಗಿ ಟ್ರಾನ್ಸ್ಫಾರ್ಮರ್ಗೆ ಪವರ್ ಸಪ್ಲೈ ಕೊಟ್ಟರೆ ಇದರಲ್ಲಿ ಡೈರೆಕ್ಟಾಗಿ ಕರೆಂಟ್ ಕಂಟಿನ್ಯೂಸ್ ಬರ್ತಾ ಇರ್ತದೆ. ಸೊ ನಮಗೆ ಸ್ಪಾಟ್ ವೆಲ್ಡ್ ಮಾಡಲಿಕ್ಕೆ ಆಗೋದಿಲ್ಲ. ಆ ಉದ್ದೇಶದಿಂದ ಇದಕ್ಕೊಂದು ಟ್ರಿಗರ್ ಮಾಡಲಿಕ್ಕೆ ಅಂತೇಳಿ ಒಂದು ಟೈಮರ್ ಸರ್ಕ್ಯೂಟ್ ಬರ್ತದೆ. ಸೊ ಆ ಸರ್ಕ್ಯೂಟ್ ಒಂದು ನಮಗೆ ಅಮೆಝಾನ್ ಅಥವಾ ಇದರಲ್ಲಿ ಫ್ಲಿಪ್ಕಾರ್ಟ್ ಅದರಲ್ಲಿ ಕೂಡ ನಾವು ಆರ್ಡರ್ ಮಾಡಿ ತರಿಸ್ಕೋಬೋದು ಇದನ್ನು.
ಇದನ್ನು ತರಿಸ್ಕೊಂಡ ನಂತರ ಇದಕ್ಕೆ ಕನೆಕ್ಷನ್ಸ್ ಎಲ್ಲ ನಮಗೆ ಯೂಟ್ಯೂಬಲ್ಲೇ ಸಿಗ್ತಾ ಇದೆ. ಸೊ ಸಿಂಪಲ್ ಇದೆ, ಏನು ತುಂಬ ಕಷ್ಟ ಅಂತೇಳಿಲ್ಲ. ಸೊ ಇದರಲ್ಲಿ ಪ್ರೋಗ್ರಾಮ್ ಮಾಡಲಿಕ್ಕೆ ಮಾತ್ರ P1 P2 ಅಂತೇಳಿ. ಸೊ P1 ಅನ್ನು ನಾವು ಯೂಸ್ ಮಾಡಿಕೊಂಡ್ರೆ ಜಸ್ಟ್ ಒಮ್ಮೆ ನಾವು ಬಟನ್ ಒತ್ತಿದ್ರೆ, ಸೊ ಟ್ರಿಗರ್ ಸ್ವಿಚ್ ಕೂಡ ನಾನು ಮಾಡಿಟ್ಟಿದ್ದೇನೆ. ಏನು ತುಂಬ ಟಫ್ ಏನಲ್ಲ, ಸಿಂಪಲ್ ಆಗಿ ನಮ್ಮ ಕಾಲಿಂಗ್ ಬೆಲ್ ಬರ್ತದೆ ಮನೆಗೆ. ಸೊ ಆ ಬೆಲ್ಲನ್ನು ಯೂಸ್ ಮಾಡಿಕೊಂಡು ಟ್ರಿಗರ್ ಸ್ವಿಚ್ನ ಮಾಡಿಟ್ಟಿದ್ದೇನೆ. ಸೊ ಅದಕ್ಕೊಂದು 1.5 ಮೀಟ್ರ್ ವೈರ್, ಒಂದು 2 ಮೀಟ್ರ್ ಅಂತ ಹೇಳ್ಕೊಂಡು, ಮತ್ತು ಈಗ ನಮಗೆ ಇದನ್ನು ಕೂಡ ಪ್ಲಗ್ ಆ್ಯಂಡ್ ಪ್ಲೇ ಮಾಡಬೇಕು ಅಂಥ ಸಂದರ್ಭಕ್ಕೆ ಇದಕ್ಕೊಂದು ಪಾಯಿಂಟ್ ಮಾಡಿಟ್ಟಿದ್ದೇನೆ. ಸೊ ಇದರಲ್ಲಿ ಟ್ರಿಗರ್ ಸ್ವಿಚ್ಚನ್ನು ನಾನು ಇದಕ್ಕೆ ಕೊಟ್ಟಿದ್ದೇನೆ ಇದರಲ್ಲಿ. ಸೊ ಇದನ್ನು ನಾವು ಇಲ್ಲಿಗೆ ಕನೆಕ್ಟ್ ಮಾಡಿದರೆ ಆಯಿತು. ಸೊ ನೆಕ್ಸ್ಟ್ ಈಗ ನಾವು ಇದಕ್ಕೆ ಕರೆಂಟ್ ಕೊಟ್ಟರೆ ಈ ಟ್ರಾನ್ಸ್ಫಾರ್ಮರ್ ಆನ್ ಆಗಬೇಕು. ಮತ್ತು ಈ ಸರ್ಕ್ಯೂಟನ್ನು ಸೇಫಾಗಿ ಇಟ್ಕೋಬೇಕು. ಮತ್ತು ನಮಗೆ ಪ್ರೋಗ್ರಾಮ್ ನಾವು ಗಡಿ ಚೇಂಜ್ ಮಾಡಲಿಕ್ಕೆಲ್ಲ ಹೋಗೋದಿಲ್ಲ. ಆದ ಕಾರಣ ಇದನ್ನು ನಾವು ಕ್ಲೋಸ್ ಮಾಡಿ ಕೂಡ ಒಳಗೆ ಇಟ್ಕೋಬೋದು. ಇಲ್ಲ ಅಂತ ಹೇಳಿದರೆ, ನಮಗೆ ಪ್ರೋಗ್ರಾಮ್ ಮಾಡಲಿಕ್ಕೆ ಬೇಕು ಅಂತ ಹೇಳಿದರೆ ಅದಕ್ಕೆ ತಕ್ಕ ಹಾಗೆ ಇದರಲ್ಲಿ ಹೋಲ್ ಎಲ್ಲ ಮಾಡಿಕೊಂಡು ಈ ಪೋರ್ಷನಲ್ಲಿ ಇಲ್ಲಿ ನಾವು ಫಿಟ್ ಮಾಡ್ಕೋಬೋದು. ಸೊ ಸರ್ಕ್ಯೂಟನ್ನು ಸೇಫಾಗಿ ನಾವು ಇಡುವ. ಮತ್ತು ಕರೆಂಟಲ್ಲಿ ಕೆಲಸ ಮಾಡುವಾಗ ಜಾಗ್ರತೆಯಾಗಿ ಮಾಡಬೇಕಾಗ್ತದಲ್ಲ. ಸೊ ನೆಕ್ಸ್ಟ್ ಇದನ್ನು ಕೂಡ ಪ್ಲಗ್ ಆ್ಯಂಡ್ ಪ್ಲೇನೇ ಮಾಡಿಟ್ಟಿದ್ದೇನೆ. ಯಾವಾಗ ಬೇಕಾದ್ರೂ ಹಾಕ್ಕೋಬೋದು, ಯಾವಾಗ ಬೇಕಾದ್ರೂ ತೆಗೋಬೋದು ಅಂತೇಳಿ ಸಪ್ರೇಟ್ ಮಾಡಲಿಕ್ಕೆ. ಸೊ ಇದನ್ನು ಕನೆಕ್ಟ್ ಮಾಡುವ. ನೆಕ್ಸ್ಟ್ ನಾರ್ಮಲ್ ಆಗಿ ಇದಕ್ಕೆ ನಾನು ಇಲ್ಲಿ ಕನೆಕ್ಟ್ ಮಾಡ್ತೇನೆ. ಸೊ ನಮ್ಮ ಸ್ಪಾಟ್ ವೆಲ್ಡ್ ಮೆಷಿನ್ ಹೀಗೆ ಕಾಣಿಸ್ತದೆ ಇಷ್ಟು ಕೆಲಸ ಮಾಡಲಿಕ್ಕೆ. ನೆಕ್ಸ್ಟ್ ಇದಕ್ಕೊಂದು 12 ವೋಲ್ಟ್ ಇದ್ದು ಅಡಾಪ್ಟರ್, ಅದನ್ನು ನಾನು ಈ ಸರ್ಕ್ಯೂಟ್ ಯೂಸ್ ಮಾಡಲಿಕ್ಕೆ 12 ವೋಲ್ಟ್ ಬೇಕಾಗೋದು. ಅದಕ್ಕೆ ನಾವು ನಮ್ಮ ಹಳೆ ಮಾಡಮ್ ಇದ್ದು ಅಥವಾ ಯಾವುದಾದ್ರು 12 ವೋಲ್ಟ್ ಇದ್ದು ಕೂಡ ನಮಗೆ ಸಾಕಾಗ್ತದೆ. ಇಲ್ಲ ಮಾರ್ಕೆಟಲ್ಲಿ ಸಿಗ್ತದೆ 60-70 ರೂಪಾಯಿಗೆ ಸಿಗ್ತಾ ಇದೆ 12 ವೋಲ್ಟ್ 1 ಆಂಪಿಯರ್ 1.5 ಆಂಪಿಯರ್ ಅಂತ ಹೇಳಿ. ಸೊ ಅದನ್ನು ಬೇಕಾದ್ರೆ ನಾವು ಖರೀದಿ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಸೊ ಇದಕ್ಕೆ ಈಗ ಕರೆಂಟ್ ಕೊಡುವ. ಕರೆಂಟ್ ಕೊಟ್ಟ ನಂತರ ಇದರಲ್ಲಿ ವೋಲ್ಟೇಜ್ ಎಷ್ಟು ಬರ್ತಾ ಇದೆ ಅದನ್ನು ಮೊದಲು ನೋಡಬೇಕು ನಾವು. ಸೊ ಇದರಲ್ಲಿ ಬರುವಂಥದ್ದು AC ಕರೆಂಟ್. ಹಾಗಾಗಿ 20 ವೋಲ್ಟಲ್ಲಿ ಇಡ್ತೇನೆ. ಸೊ ಆನ್ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಬಟನ್ ಇದೆ. ಇದು 3 ಸಾರಿ ಬ್ಲಿಂಕ್ ಆಗಿ ರೆಡಿ ಅಂತೇಳಿ ಬರ್ತದೆ. ಸೊ ನಾನು ಇದರಲ್ಲಿ 3 ಸೆಕೆಂಡ್ಸ್ ಇಟ್ಟಿದ್ದೇನೆ. ಅಂದರೆ 0.3 ಸೆಕೆಂಡ್ಸ್. ವೋಲ್ಟೇಜ್ ಕಾಣಿಸ್ತಾ ಇಲ್ಲ. .9 ವೋಲ್ಟ್ ಅಂದರೆ ಅಪ್ರಾಕ್ಸಿಮೇಟ್ ಒಂದು 3 ವೋಲ್ಟೇಜ್ವರೆಗೆ ಬರ್ತಾ ಇದೆ. ಸೊ ಒಳ್ಳೆ ವೋಲ್ಟೇಜು 3 ವೋಲ್ಟಿಂದ ನಾವು ಆರಾಮದಲ್ಲಿ ನಮ್ಮ ಇದನ್ನು ಸ್ಪಾಟ್ ವೆಲ್ಡನ್ನು ಯೂಸ್ ಮಾಡ್ಕೋಬೋದು. ಸೊ ಹಾಗೆಯೇ ನಾನು ನಿಮಗೆ ಹೇಳಿದ್ದೆ, ನಮ್ಮ ಲಿಥಿಯಂ ಅಯನ್ ಬ್ಯಾಟ್ರೀಸ್ ಅಂದರೆ ಈ ಲ್ಯಾಪ್ಟಾಪಿಂದ ನಾವು ತೆಗೆದಂಥ ವೈರ್ಗಳನ್ನು ಬ್ಯಾಟ್ರಿಗಳನ್ನು ನಾವು ಯೂಸ್ ಮಾಡ್ಕೊಳ್ಬೇಕು ಅಂತೇಳಿ. ಸೊ ಈ ಥರದ ಒಂದು ಬ್ಯಾಟ್ರಿಗಳನ್ನು ಸೆಟ್ ಮಾಡಿ, ಮತ್ತು ಇದಕ್ಕೆ ಬ್ಯಾಟ್ರಿ ಹೋಲ್ಡರ್ ಕೂಡ ನಮಗೆ ಮಾರ್ಕೆಟಲ್ಲೇ ಸಿಗ್ತದೆ. ಇದು ಕೂಡ ಅಮೆಝಾನ್, ಫ್ಲಿಪ್ಕಾರ್ಟ್ ಅದರಲ್ಲೇ ಆರ್ಡರ್ ಮಾಡಿ ನಾವು ತರಿಸ್ಕೋಬೋದು. ಇದನ್ನು ಯೂಸ್ ಮಾಡಿಕೊಂಡು ಅದಕ್ಕೆ ಬ್ಯಾಟ್ರೀಸನ್ನು ಹೀಗೆ ಸೆಟ್ ಮಾಡಿ, ಸೆಟ್ ಮಾಡಿಬಿಟ್ಟು, ಸೊ ಕಾಲಿಂಗ್ ಬೆಲ್ ಇದು ನಮಗೆ ಕೈಯಲ್ಲಂತೂ ಯೂಸ್ ಮಾಡಲಿಕ್ಕೆ ಆಗಲಿಕ್ಕಿಲ್ಲ. ಸೊ ಅದನ್ನು ಕಾಲಲ್ಲೇ ಪ್ರೆಸ್ ಮಾಡ್ಕೊಳ್ಳುವ. ನೆಕ್ಸ್ಟ್ ಇದನ್ನು 2 ಟರ್ಮಿನಲ್ನ ಕನೆಕ್ಟ್ ಮಾಡುವ. ಮತ್ತು ಇದಕ್ಕೆ ನಿಕ್ಕಲ್ ಸ್ಟ್ರಿಪ್, ಇದು ಕೂಡ ನಮಗೆ ಆನ್ಲೈನಲ್ಲೇ ಆರ್ಡರ್ ಮಾಡ್ಕೋಬೋದು. ಈ ನಿಕ್ಕಲ್ ಸ್ಟ್ರಿಪ್ಪನ್ನು ಈ ಬ್ಯಾಟ್ರಿಯಲ್ಲಿ ಈ ಥರ ಇಟ್ಟು ಹೆಚ್ಚಾಗಿ ಇದನ್ನು 0.1 ಸೆಕೆಂಡ್ ಇಟ್ಕೊಂಡ್ರೆ ಸಾಕು. ನಾನು 3 ಸೆಕೆಂಡ್ ಇಟ್ಟಿದ್ದೇನೆ. ಜಸ್ಟ್ ಕಾಲ್ ಕೊಟ್ಟರೆ ಆಯಿತು.
ಸೊ ಈಸಿ ಇದೆಲ್ಲ. ಇದೇ ನಾವು ಸ್ಪಾಟ್ ವೆಲ್ಡನ್ನು ಖರೀದಿ ಮಾಡಲಿಕ್ಕೆ ಹೋದರೆ ಮಾರ್ಕೆಟಲ್ಲಿ 8,000ದಿಂದ 14,000 ಆಗ್ತದೆ. ಈ ಥರ ಪೋರ್ಟಬಲ್ ಎಲ್ಲಿ ಬೇಕಾದ್ರೆ ನಾನು ತಗೊಂಡು ಹೋಗ್ತೇನೆ ಅನ್ನೋ ಥರ ಇದ್ದರೆ. ಓಕೆ, ಸ್ವಲ್ಪ ಜಾಸ್ತಿ ಹೊತ್ತು ಬಿದ್ದಿದ್ದೇನೆ. ಸರಿ, ಇಟ್ಕೊಳ್ಳಿಲ್ಲ. ಓಕೆ, ಸೊ ನಿಕ್ಕರ್ ಸ್ಟ್ರಿಪ್ ಹಿಡ್ಕೊಂಡಿದೆ, ಬಿಡುವುದಿಲ್ಲ. ಆಯಿತಾ? ಹೀಗೆ ಸಿಂಪಲಾಗಿ ನಾವು ನಮ್ಮ ಸ್ಪಾಟ್ ವೆಲ್ಡ್ ಮಿಷನನ್ನು ಮಾಡ್ಕೋಬೋದು. ಹಾಗೂ ನಮ್ಮ ಬ್ಯಾಟ್ರಿ ಪ್ಯಾಕನ್ನು ನಾವೇ ಮಾಡ್ಕೋಬೋದು. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿರ್ಬೇಕಂತ ಅಂದ್ಕೊಳ್ತೇನೆ. ಹಾಗೆ ನಮ್ಮ ಸ್ಪಾಟ್ ವೆಲ್ಡ್ ಕೂಡ ತುಂಬ ಸಿಂಪಲಾಗಿ ಕಡಿಮೆ ವೆಚ್ಚದಲ್ಲಿ, ಈಗ ನಾವು ಮಾರ್ಕೆಟಲ್ಲಿ ಹೋಗಿ ಖರೀದಿ ಮಾಡಲಿಕ್ಕೆ ಹೋದರೆ ನಮಗೆ ಆಗೋದು, ಹೇಳಿದ್ದೇನೆ, ಕಾಸ್ಟ್ ಖಂಡಿತವಾಗ್ಲೂ 8,000ಕ್ಕಿಂತ ಕಡಿಮೆಯಲ್ಲಿ ಸಿಗ್ತಾ ಇಲ್ಲ. ಅದೇ ಒಳ್ಳೆಯದಕ್ಕೆ ಅಂತೇಳಿ ಹೋದರೆ ನಮಗೆ ಇನ್ನೂ ಕಾಸ್ಟ್ ಜಾಸ್ತಿನೇ ಆಗ್ತದೆ. ಮತ್ತು ಕೆಲವೆಲ್ಲ ಈಗ ಮಿನಿ ಸ್ಪಾಟ್ ವೆಲ್ಡ್ ಅಂತ ತಿಳ್ಕೊಂಡು ತುಂಬ ತರಹದ್ದು ಬರ್ತಾ ಇದೆ, DC 12 ವೋಲ್ಟ್ ಹಾಗೆ ಅಂತೇಳಿ. ಬಟ್ ಇದು ಬೆಸ್ಟ್ ಇದೆ, ಸಿಂಪಲ್ ಆಗಿ ನಾವು ಮಾಡ್ಕೋಬೋದು. ಸೊ ಇದನ್ನು ನಮಗೆ ಯಾವ ರೇಷಿಯೋ ಅಂದರೆ, ಈಗ ಇದರಲ್ಲಿ ಬರೀ ಲಿಥಿಯಂ ಅಯನ್ ಮಾತ್ರ ಅಲ್ಲ, ಲಿಥಿಯಂ ಫೆರೋಫಾಸ್ಫೇಟ್ ಇರ್ಬೋದು, ಇನ್ನೂ ದಪ್ಪದು ಕೂಡ ಜಾಸ್ತಿ ಇರುವುದನ್ನು ಕೂಡ ನಾವು ಇದರಲ್ಲೇ ವೆಲ್ಡ್ ಮಾಡ್ಕೋಬೋದು. ಸ್ಪಾಟ್ ವೆಲ್ಡ್ ಬರೀ 0.1 ಸೆಕೆಂಡ್ ಅಥವಾ 0.2 ಸೆಕೆಂಡಲ್ಲೇ ಸ್ಪಾಟ್ ವೆಲ್ಡ್ ಮುಗಿತಿದ್ರಲ್ಲಿ. ಸೊ ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಏನು ಮಾಡಿ ತೋರಿಸ್ಬೇಕು ಹಾಗೂ ನಿಮಗೆ ಯಾವುದ್ರ ಬಗ್ಗೆ ಮಾಹಿತಿ ಬೇಕು ಅಂತೇಳಿ ನನಗೆ ಖಂಡಿತವಾಗ್ಲೂ ಕಮೆಂಟಲ್ಲಿ ಹೇಳಿ. ಸೊ ನಾನು ಮಾಡಿ ತೋರಿಸ್ತೇನೆ. ಹಾಗೂ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ, ಚಾನಲನ್ನು ಆದಷ್ಟು ಶೇರ್ ಮಾಡಿ. ಮತ್ತು ನಮ್ಮ ಟೆಕೀಸ್ಗಳು ಸ್ವಲ್ಪ ಆ್ಯಕ್ಟಿವ್ ಆಗಿ ನನಗೆ ಕ್ವಶನ್ಸ್ ಕೇಳಿ, ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡುವ ಮುಂದೆ ಅಂತೇಳಿ. ಸೊ ಬನ್ನಿ, ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ. ನಾನಂತೂ ನಿಮಗೆ ತೋರಿಸಿಕೊಡ್ಲಿಕ್ಕೆ ನಾನು ರೆಡಿ ಇದ್ದೇನೆ.